ओम शांति। नानो आत्मा जीवन मुक्तिय स्थितियल्ली स्थित आगिरुव श्रेष्ठ आत्मनागिद्देने। आत्मिक शक्तिय मूलक सदा जीवन मुक्त स्थितिय अनुभवन्नु माडुत्तिद्देने। जीवन मुक्तिय दातनाद परमात्म तंदेय संताननाद नानु सर्व बंधनगळिंद मुक्तनागि जीवन मुक्त स्थितियल्लि स्थितनागिद्देने। नानु आत्मा ई बंधनद जगत्तिनिंद मुक्त आगि जीवन मुक्त स्थितिय अनुभवन्नु माडुवुदक्कोस्कर सूक्ष्म देवता स्वरूपवन्नु धारणे माडिकोंडु ಈ ಶರೀರದಿಂದ ಭಿನ್ನನಾಗಿ ಮೇಲೆ ಹಾರುತ್ತಿದ್ದೇನೆ। ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಹಗುರವಾದ ಸೂಕ್ಷ್ಮ ದೇವತಾ ಸ್ವರೂಪವನ್ನು ಧಾರಣೆ ಮಾಡಿಕೊಂಡಿರುವ ನಾನು ಆತ್ಮ ಸರ್ವ ಪ್ರಕಾರದ ಹೊರೆಯಿಂದ ಮುಕ್ತನಾಗಿದ್ದೇನೆ। ದೇಹದ ಬಂಧನದಿಂದ ಮುಕ್ತನಾಗಿ ಸಂಪೂರ್ಣ ಸ್ವತಂತ್ರ ಸ್ಥಿತಿಯಲ್ಲಿ ಸೂಕ್ಷ್ಮ ದೇವತೆಯಾದ ನಾನು ಮೇಲೆ ಹಾರುತ್ತ ಈ ಪಂಚತತ್ವದ ಲೋಕವನ್ನು ದಾಟಿ ಜಗತ್ತಿನ ಬಂಧನದಿಂದ ಮುಕ್ತನಾಗಿ ಸೂಕ್ಷ್ಮ ವತನವನ್ನು ತಲುಪಿದ್ದೇನೆ। ಸೂಕ್ಷ್ಮ ಲೋಕದಲ್ಲಿ ಸರ್ವ ಬಂಧನಗಳಿಂದ ಮುಕ್ತ ಆಗಿ ಜೀವನ್ ಮುಕ್ತ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ಬ್ರಹ್ಮ ತಂದೆಯನ್ನು ನೋಡುತ್ತಿದ್ದೇನೆ। ಬ್ರಹ್ಮ ತಂದೆ ಅವ್ಯಕ್ತ ಲೋಕದಲ್ಲಿ ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದಾರೆ। ವ್ಯಕ್ತದ ಜಗತ್ತಿನಿಂದ ಭಿನ್ನ ಆಗಿರುವ ಬ್ರಹ್ಮ ತಂದೆ ದೇಹದ ಬಂಧನದಿಂದ ಮುಕ್ತ ಆಗಿದ್ದಾರೆ।
ಸಂಬಂಧಗಳ ಬಂಧನದಿಂದ ಮುಕ್ತ ಆಗಿದ್ದಾರೆ. ಜಗತ್ತಿನ ಬಂಧನದಿಂದ ಮುಕ್ತ ಆಗಿದ್ದಾರೆ. ಕರ್ಮದ ಬಂಧನದಿಂದ ಮುಕ್ತ ಆಗಿದ್ದಾರೆ. ಸರ್ವ ಬಂಧನಗಳಿಂದ ಮುಕ್ತ ಆಗಿ ಜೀವನ್ಮುಕ್ತ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ಬ್ರಹ್ಮ ತಂದೆಯ ಸಮಾನ ಸೂಕ್ಷ್ಮ ದೇವತೆಯಾದ ನಾನು ಜೀವನ್ಮುಕ್ತ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಸೂಕ್ಷ್ಮ ದೇವತೆಯಾದ ನಾನು ಜೀವನ್ಮುಕ್ತ ಸ್ಥಿತಿಯಲ್ಲಿರುವ ಬ್ರಹ್ಮ ತಂದೆಯ ಭ್ರುಕುಟಿಯಲ್ಲಿ ಜೀವನ್ಮುಕ್ತಿಯ ದಾತನಾದ ಪರಮಾತ್ಮ ತಂದೆಯನ್ನು ನೋಡುತ್ತಿದ್ದೇನೆ. ಜೀವನ್ಮುಕ್ತಿಯ ದಾತನಾದ ಪರಮಾತ್ಮ ತಂದೆ ಜನ್ಮ ಜನ್ಮಾಂತರದಿಂದ ಅನೇಕ ಪ್ರಕಾರದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡು ದುಃಖದ ಅನುಭವ ಮಾಡುತ್ತಿದ್ದ ನನ್ನನ್ನು ಬಂಧನದಿಂದ ಮುಕ್ತ ಮಾಡಿ ನನಗೆ ಜೀವನ್ಮುಕ್ತಿಯನ್ನು ನೀಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದ್ದಾರೆ. ಜೀವನ್ಮುಕ್ತಿಯ ದಾತನಾದ ಪರಮಾತ್ಮ ತಂದೆ ನನ್ನ ಜೀವನದ ಸರ್ವ ಪ್ರಕಾರದ ಬಂಧನದಿಂದ ನನ್ನನ್ನು ಮುಕ್ತ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ನನ್ನನ್ನು ಸೂಕ್ಷ್ಮ ದೇವತೆಯನ್ನಾಗಿ ಮಾಡಿ ಶರೀರದ ಬಂಧನದಿಂದ ಮುಕ್ತ ಮಾಡಿದ್ದಾರೆ. ಸೂಕ್ಷ್ಮ ದೇವತೆಯಾದ ನಾನು ದೇಹದ ಬಂಧನದಿಂದ ಮುಕ್ತನಾಗಿದ್ದೇನೆ. ಪರಮಾತ್ಮ ತಂದೆಯನ್ನು ಬ್ರಹ್ಮ ತಂದೆಯ ಭ್ರುಕುಟಿಯಲ್ಲಿ ನೋಡುತ್ತ ಪರಮಾತ್ಮ ತಂದೆಯ ಸುಂದರತೆಯನ್ನು ನೋಡಿ ಪರಮಾತ್ಮ ತಂದೆಯ ಕಡೆ ಆಕರ್ಷಿತ ಆಗಿ ಪರಮಾತ್ಮ ತಂದೆಯ
ಪವಿತ್ರ ಬಾಹುವಿನಲ್ಲಿ ಸಮಾವೇಶ ಆಗಿರುವ ಸೂಕ್ಷ್ಮ ದೇವತೆಯಾದ ನಾನು ಜಗತ್ತಿನ ಆಕರ್ಷಣೆಯಿಂದ ಮುಕ್ತನಾಗಿದ್ದೇನೆ. ಪವಿತ್ರತೆಯ ಸಾಗರನ ಪವಿತ್ರ ಬಾಹುಗಳಲ್ಲಿ ಸಮಾವೇಶ ಆಗಿರುವ ಸೂಕ್ಷ್ಮ ದೇವತೆಯಾದ ನನಗೆ ಪರಮಾತ್ಮ ತಂದೆಯಿಂದ ಅನಂತ ಪವಿತ್ರತೆಯ ಶಕ್ತಿ ಪ್ರಾಪ್ತಿಯಾಗುತ್ತಿದೆ. ಪವಿತ್ರತೆಯ ಸಾಗರನ ಪವಿತ್ರತೆಯ ಕಿರಣಗಳು ನನ್ನಲ್ಲಿ ಸಮಾವೇಶವಾಗುತ್ತಿದೆ. ಪರಮಾತ್ಮ ತಂದೆಯಿಂದ ಅನಂತ ಪವಿತ್ರತೆಯ ಶಕ್ತಿಯನ್ನು ಪಡೆದು ವಿಕಾರಗಳ ಬಂಧನದಿಂದ ಮುಕ್ತನಾಗಿದ್ದೇನೆ. ಪವಿತ್ರತೆಯ ಸಾಗರನ ಪವಿತ್ರ ಕಿರಣಗಳು ನನ್ನಲ್ಲಿರುವ ಸರ್ವ ವಿಕಾರವನ್ನು ಸುಟ್ಟು ಭಸ್ಮ ಮಾಡುತ್ತಿದೆ. ಪವಿತ್ರತೆಯ ಕಿರಣಗಳ ಅಗ್ನಿ ನನ್ನ ವಿಕಾರಗಳನ್ನು ಭಸ್ಮ ಮಾಡಿ ವಿಕಾರಗಳ ಬಂಧನದಿಂದ ಮುಕ್ತ ಮಾಡುತ್ತಿದೆ. ನಾನು ಆತ್ಮ, ಪರಮಾತ್ಮ ತಂದೆಯಿಂದ ಪವಿತ್ರತೆಯ ಶಕ್ತಿಯನ್ನು ಪಡೆದು ಮಾಸ್ಟರ್ ಪವಿತ್ರತೆಯ ಸಾಗರನಾಗಿ ವಿಕಾರದ ಬಂಧನದಿಂದ ಮುಕ್ತನಾಗಿದ್ದೇನೆ. ಸರ್ವ ವಿಕಾರಿ ಗುಣಗಳ ಮೇಲೆ ವಿಜಯಿ ಆಗಿರುವ ನಾನು ಆತ್ಮ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡುತ್ತಿದ್ದೇನೆ. ಪರಮಾತ್ಮ ತಂದೆ ಬಂಧನಗಳಿಂದ ಮುಕ್ತ ಆಗಿರುವ
ಆತ್ಮ ಜ್ಯೋತಿಯಾದ ನನ್ನನ್ನು ಸೂಕ್ಷ್ಮ ವತನದಿಂದ ನನ್ನ ನಿಜ ಮನೆಯಾದ ಪರಮಧಾಮಕ್ಕೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಆತ್ಮ ಜ್ಯೋತಿಯಾದ ನಾನು ಜ್ಯೋತಿ ರೂಪದಲ್ಲಿ ಪರಮಾತ್ಮ ತಂದೆಯ ಜೊತೆಗೆ ಮುಕ್ತಿ ಧಾಮಕ್ಕೆ ಹೋಗುತ್ತಿದ್ದೇನೆ. ಮುಕ್ತಿ ಧಾಮದಲ್ಲಿ ನಾನು ಆತ್ಮ, ದೇಹದ ಬಂಧನದಿಂದ ಮುಕ್ತನಾಗಿ ಜ್ಯೋತಿ ರೂಪದಲ್ಲಿ ಸಂಪೂರ್ಣ ಸ್ವತಂತ್ರ ಸ್ಥಿತಿಯ ಅನುಭವ ಮಾಡುತ್ತಿದ್ದೇನೆ. ಪವಿತ್ರ ಲೋಕವಾದ ಪರಮಧಾಮದಲ್ಲಿ ಮಾಯೆಯ ಬಂಧನದಿಂದ ಮುಕ್ತನಾಗಿ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡುತ್ತಿದ್ದೇನೆ. ಜೀವನ್ಮುಕ್ತಿಯ ದಾತನಾದ ಪರಮಾತ್ಮ ತಂದೆಯ ಸಾನ್ನಿಧ್ಯದಲ್ಲಿ ಸಂಪೂರ್ಣ ಜೀವನ್ಮುಕ್ತ ಸ್ಥಿತಿಯ ಅನುಭವವಾಗುತ್ತಿದೆ. ಪ್ರೀತಿಯ ಸಾಗರನಾದ ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯ ಪ್ರೀತಿಯ ಕಿರಣಗಳ ಬಾಹುವಿನಲ್ಲಿ ಸಮಾವೇಶ ಆಗಿ ಪ್ರೀತಿಯ ಸಾಗರನಾದ ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ತಲ್ಲೀನ ಆಗಿ ಪರಮಾತ್ಮ ತಂದೆಯಿಂದ ಸಾಗರದಷ್ಟು ಪ್ರೀತಿಯನ್ನು ಪಡೆಯುತ್ತಿರುವ ಆತ್ಮ ಜ್ಯೋತಿಯಾದ ನಾನು ದೇಹದ ಸಂಬಂಧಿಗಳ ಬಂಧನದಿಂದ ಮುಕ್ತನಾಗಿದ್ದೇನೆ. ಪ್ರೀತಿಯ ಸಾಗರನ ಪ್ರೀತಿಗೆ ಆಕರ್ಷಿತ ಆಗಿ ಪ್ರೀತಿಯ ಸಾಗರ ತಂದೆಯ ಸಮೀಪದಲ್ಲಿರುವ ಪ್ರೀತಿಯ ಸಾಗರನ ಜೊತೆಯ ಅನುಭವ ಮಾಡುತ್ತಿರುವ
ಆತ್ಮ ಜ್ಯೋತಿಯಾದ ನನಗೆ ದೇಹದಾರಿಗಳ ಪ್ರೀತಿ ಆಕರ್ಷಿಸಲು ಸಾಧ್ಯ ಇಲ್ಲ. ದೇಹದಾರಿಗಳ ಬಂಧನದಿಂದ ಮುಕ್ತ ಆಗಿ ಪರಮಾತ್ಮ ತಂದೆಯ ಜೊತೆ ಕಂಬೈಂಡ್ ಆಗಿ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡುತ್ತಿದ್ದೇನೆ. ಶಾಂತಿಯ ಸಾಗರನಾದ ಪರಮಾತ್ಮ ತಂದೆಯ ಸಾನ್ನಿಧ್ಯದಲ್ಲಿ ಅಪಾರ ಶಾಂತಿಯ ಅನುಭವವಾಗುತ್ತಿದೆ. ಶಾಂತಿಯ ಸಾಗರನ ಶಾಂತಿಯ ಕಿರಣಗಳಲ್ಲಿ ಸಮಾವೇಶ ಆಗಿ ಸಾಗರದಷ್ಟು ಶಾಂತಿಯ ಅನುಭವ ಮಾಡುತ್ತಿರುವ ಆತ್ಮ ಜ್ಯೋತಿಯಾದ ನಾನು ನನ್ನನ್ನು ಅಶಾಂತಗೊಳಿಸುವ ಇಂದ್ರಿಯಗಳ ಬಂಧನದಿಂದ ಮುಕ್ತನಾಗಿದ್ದೇನೆ. ಜೀವನ್ಮುಕ್ತಿಯ ದಾತನಾದ ಪರಮಾತ್ಮ ತಂದೆ ಸೆಕೆಂಡ್ನಲ್ಲಿ ಸರ್ವ ಬಂಧನಗಳಿಂದ ನನ್ನನ್ನು ಮುಕ್ತ ಮಾಡುತ್ತಿದ್ದಾರೆ. ಜೀವನ್ಮುಕ್ತಿಯ ದಾತನಾದ ಪರಮಾತ್ಮ ತಂದೆಯ ಜೊತೆಗಿರುವ ನಾನು ಆತ್ಮ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡುತ್ತ ಜೀವನ್ಮುಕ್ತಿಯ ದಾತನಾದ ಪರಮಾತ್ಮ ತಂದೆಯ ಜೊತೆ ಪುನಃ ಕೆಳಗೆ ಬರುತ್ತಿದ್ದೇನೆ. ಸೂಕ್ಷ್ಮವತನದಲ್ಲಿ ನಾನು ಪುನಃ ನನ್ನ ಸೂಕ್ಷ್ಮ ದೇವತಾ ಸ್ವರೂಪವನ್ನು ಧಾರಣೆ ಮಾಡಿಕೊಂಡು ಬಾಪ್ ದಾದಾರವರ ಜೊತೆಗೆ ಈ ಸಾಕಾರಿ ಸೃಷ್ಟಿಗೆ ಬರುತ್ತಿದ್ದೇನೆ. ಶಿವತಂದೆ ಮತ್ತು ಬ್ರಹ್ಮಾತಂದೆ ಇಬ್ಬರೂ ನನ್ನ ಜೊತೆಗಾರರಾಗಿ ಈ ಸಾಕಾರ ಸೃಷ್ಟಿಯಲ್ಲಿ ನನಗೆ ಜೊತೆಯನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ನನ್ನ ಜೀವನದ ಜವಾಬ್ದಾರಿಯನ್ನು ತೆಗೆದುಕೊಂಡು ನನಗೆ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡಿಸುತ್ತಿದ್ದಾರೆ.
बाप दादा ಪ್ರತಿ ಕಾರ್ಯದಲ್ಲೂ ನನಗೆ ಸಹಯೋಗವನ್ನು ನೀಡಿ ಪ್ರತಿ ಕಾರ್ಯದಲ್ಲೂ ನನಗೆ ಸಫಲತೆಯನ್ನು ಪ್ರಾಪ್ತಿ ಮಾಡಿಸಿ ಕರ್ಮದ ಬಂಧನದಿಂದ ನನ್ನನ್ನು ಮುಕ್ತ ಮಾಡುತ್ತಿದ್ದಾರೆ ಸಂಗಮಯುಗದ ಪ್ರತಿಕ್ಷಣ ನನ್ನ ಜೊತೆಗಾರ ಆಗಿ ನನಗೆ ಜೊತೆಯನ್ನು ನೀಡುತ್ತಿರುವ ಪರಮಾತ್ಮ ತಂದೆ ನನ್ನ ಜೀವನದ ಸರ್ವ ಜವಾಬ್ದಾರಿಯನ್ನು ತೆಗೆದುಕೊಂಡು ಜೀವನದ ಬಂಧನದಿಂದ ನನ್ನನ್ನು ಮುಕ್ತ ಮಾಡಿ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡಿಸುತ್ತಿದ್ದಾರೆ ಪರಮಾತ್ಮ ತಂದೆ ಶಾಂತಿಯ ಸಾಗರನಾಗಿ ನನ್ನ ಶಿರದ ಮೇಲೆ ಉಪಸ್ಥಿತಾಗಿ ಅನಂತ ಶಾಂತಿಯ ಕಿರಣಗಳನ್ನು ನನಗೆ ನೀಡುತ್ತಿದ್ದಾರೆ ಶಾಂತಿಯ ಸಾಗರನಿಂದ ಶಾಂತಿಯ ಕಿರಣದ ಮಳೆ ನನ್ನ ಮೇಲೆ ಸುರಿಯುತ್ತಿದೆ ಶಾಂತಿಯ ಸಾಗರನ ಶಾಂತಿಯ ಕಿರಣಗಳು ನನ್ನ ಶರೀರದ ಅಂಗ ಅಂಗದಲ್ಲಿ ಸಮಾವೇಶವಾಗುತ್ತಿದೆ ನನ್ನ ಶರೀರದ ಅಂಗ ಅಂಗಗಳು ಶಾಂತವಾಗಿದೆ ಇಂದ್ರಿಯಗಳ ಬಂಧನದಿಂದ ಮುಕ್ತನಾಗಿ ಸಂಪೂರ್ಣ ಜೀವನ್ಮುಕ್ತ ಸ್ಥಿತಿಯ ಅನುಭವದಲ್ಲಿ ನಾನು ಸ್ಥಿತನಾಗಿದ್ದೇನೆ ಶಾಂತಿಯ ಸಾಗರನ ಶಾಂತಿಯ ಕಿರಣಗಳು ನನ್ನ ಮನಸ್ಸನ್ನು ಶಾಂತಗೊಳಿಸುತ್ತಿದೆ ಶಾಂತಿಯ ಸಾಗರನಲ್ಲಿರುವ ಸಂಪೂರ್ಣ ಶಾಂತಿಯ ಶಕ್ತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಮನಸ್ಸಿನ ಅಶಾಂತಿಯಿಂದ ಮುಕ್ತನಾಗಿದ್ದೇನೆ ಮನಸ್ಸಿನ ಬಂಧನದಿಂದ ಮುಕ್ತನಾಗಿ ಜೀವನ್ಮುಕ್ತ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ ಸರ್ವಶಕ್ತಿವಂತನಾದ
ಪರಮಾತ್ಮ ತಂದೆ ಅನಂತ ಶಕ್ತಿಯ ಕಿರಣಗಳನ್ನು ನನಗೆ ನೀಡುತ್ತಿದ್ದಾರೆ. ಸರ್ವಶಕ್ತಿವಂತನಿಂದ ಶಕ್ತಿಯ ಕಿರಣಗಳನ್ನು ಪಡೆದು ಶಕ್ತಿ ಸ್ವರೂಪ ಆತ್ಮನಾದ ನಾನು ಸರ್ವ ಪ್ರಕಾರದ ಬಂಧನದಿಂದ ಮುಕ್ತನಾಗಿ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡುತ್ತಿದ್ದೇನೆ. ಶಿವತಂದೆಯ ಜೊತೆಗಿರುವ ಶಿವಶಕ್ತಿಯಾದ ನನ್ನನ್ನು ದೇಹದ ಜಗತ್ತು, ದೇಹದ ಸಂಬಂಧ, ದೇಹದ ಪದಾರ್ಥಗಳು ಬಂಧಿಸಲು ಸಾಧ್ಯ ಇಲ್ಲ. ಸರ್ವ ಬಂಧನದಿಂದ ಮುಕ್ತನಾಗಿ ಮುಕ್ತಿದಾತ ತಂದೆಯ ಜೊತೆಗಿರುವ ನಾನು ಸದಾ ಜೀವನ್ಮುಕ್ತ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಓಂ ಶಾಂತಿ.